ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ ಕನ್ನಡಕೋರ ಬಂದು ಇನ್ನೊಂದು ಹೊಸ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಶನ್ ಜೊತೆ. ಸ್ನೇಹಿತರೆ, ನಿಮ್ಮಲ್ಲಿ ತುಂಬಾ ಜನರಿಗೆ ಮನೆ ಕಟ್ತಾ ಇರೋರಿಗೆ ಡೌಟ್ ಇರ್ಬೋದು, ಬಾತ್ರೂಮ್ ಅಲ್ಲಿ ನಾವು ಯಾವ್ದನ್ನ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ವಾಲ್ ಮಿಕ್ಸರ್ ಯೂಸ್ ಮಾಡೋಣ ಅಥವಾ ಪ್ಲಂಬರ್ ಹೇಳ್ತಾ ಇದ್ದಾನೆ ಚೆನ್ನಾಗಿರುತ್ತೆ ಸರ್ ಮಾಡರ್ನ್ ಟೆಕ್ನಾಲಜಿ ಇದೆ, ಡೈವರ್ಟರ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇರ್ಬೋದು. ಸೊ ಈ ಸಮಯದಲ್ಲಿ ನಿಮಗೆ ಕನ್ಫ್ಯೂಷನ್ ಆಗೋದು ಡೆಫಿನೆಟ್ಲಿ ಸ್ನೇಹಿತರೆ. ಆದರೆ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ನಿಮ್ಮ ಕನ್ಫ್ಯೂಷನ್ಗಳನ್ನು ದೂರ ಮಾಡ್ತೀನಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಚಾರ ಸರಿಯಾಗಿ ತಿಳ್ಕೊಳ್ಳಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವಾಲ್ ಮಿಕ್ಸರ್ ಹಾಗೂ ಡೈವರ್ಟರ್ಗಳು ಯಾವ್ಯಾವ ರೀತಿ ಸಿಗ್ತವೆ ನಿಮಗೆ, ಅದ್ರ ವಿಧಗಳಿರ್ತಾವಲ್ಲ, ಬೇರೆ ಬೇರೆ ರೀತಿ ವಿಧಗಳು, ಬಾಳಿಕೆ ಯಾವ ರೀತಿ ಬರುತ್ತೆ, ಜೊತೆಯಲ್ಲಿ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್, ಹಾಗೂ ಕೊನೆಯದಾಗಿ ಪ್ರೈಸು, ಹಾಗೂ ಇನ್ನೂ ಕೊನೆಯದಾಗಿ ಯಾವುದನ್ನು ಚೂಸ್ ಮಾಡ್ಬೋದು ನೀವು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲೇದಾಗಿ ವಾಲ್ ಮಿಕ್ಸರ್ ಬಗ್ಗೆ ಮಾತಾಡೋಣ. ವಾಲ್ ಮಿಕ್ಸರ್ ಕಾಮನ್ ಆಗಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ಎರಡು ವಿಧ ಇದೆ, 2-in-1 ವಾಲ್ ಮಿಕ್ಸರ್, 3-in-1 ವಾಲ್ ಮಿಕ್ಸರ್. ಹೌದು, ವಾಲ್ ಮಿಕ್ಸರ್ಲ್ಲಿ ಎರಡೇ ರೀತಿ ಬರುವಂಥದ್ದು. 2-in-1 ವಾಲ್ ಮಿಕ್ಸರ್ ಅಂತಂದ್ರೆ ಹಾಟ್ ಅಂಡ್ ಕೋಲ್ಡ್ ನೀವು ಅದನ್ನು ಮಿಕ್ಸ್ ಮಾಡ್ಕೊಬಹುದು, ಹಾಗೆ ಶವರ್ಗೂ ಕೂಡ ಡೈವರ್ಟ್ ಮಾಡಬಹುದು. ಓಕೆ, ಇದು ಮಾಮೂಲಿ ಎಲ್ಲರ ಕಡೆ ಇರುವಂಥದ್ದು. ಹಾಗೂ 3-in-1 ಅಂತ ಬರುತ್ತೆ, ಇಲ್ಲಿ ನಿಮಗೆ ಎಕ್ಸ್ಟ್ರಾ ಒಂದು ಹ್ಯಾಂಡ್ ಶವರ್ ಸಿಗುತ್ತೆ ಸ್ನೇಹಿತರೆ. ಏನು ಹಾಟ್ ಅಂಡ್ ಕೋಲ್ಡ್ ವಾಟರ್ ಬರ್ತಾ ಇದೆ ಅಲ್ಲಿ ನಿಮಗೆ ಒಂದು ಹ್ಯಾಂಡ್ ಶವರ್ ಕೂಡ ಸಪರೇಟ್ ಆಗಿ ಸಿಗುವಂಥದ್ದು. ಕೆಲವೊಬ್ರು ಇದನ್ನು ಯೂಸ್ ಮಾಡ್ತಾರೆ, ತುಂಬ ಜನ ಇದನ್ನು ಆಕ್ಚುಲಿ ಯೂಸ್ ಮಾಡಕ್ಕೆ ಹೋಗಲ್ಲ. ನಾನು ನಿಮ್ಗೆ ಹೇಳ್ತಾ ಇಲ್ಲಿ ಪಕ್ಕದಲ್ಲಿ ಫೋಟೋಸ್ ಬರ್ತಾ ಇರ್ಬೋದು. ಎಸ್, ಈ ಹ್ಯಾಂಡ್ ಶವರ್ ಬರುತ್ತಲ್ಲ, ಇದಕ್ಕೆ ನಿಮಗೆ 3-in-1 ಅಂತ ಹೇಳ್ತಾರೆ. ಓಕೆ, ಸೊ ಈ ರೀತಿ ಮಿಕ್ಸರ್ಗಳು ಅವೈಲೇಬಲ್ ಇರುವಂಥದ್ದು. ಸ್ನೇಹಿತರೆ, ವಾಲ್ ಮಿಕ್ಸರ್ಗಳು ಒಂದು ಟ್ರೆಡಿಷನಲ್ ಲುಕ್ಗೆ ಹೇಳಿ ಮಾಡಿಸಿರುವಂಥದ್ದು. ಸ್ನೇಹಿತರೆ, ನೆಕ್ಸ್ಟ್ ಬರುವಂಥದ್ದು ಡೈವರ್ಟರ್ಗಳು, ಒಂದು ಮಾಡರ್ನ್ ಲುಕ್ಕನ್ನು ಕೊಡುವಂಥದ್ದು ಡೈವರ್ಟರ್ಗಳು. ಸ್ನೇಹಿತರೆ, ಡೈವರ್ಟರ್ಗಳಲ್ಲಿ ನಿಮಗೆ ಬೇರೆ ಬೇರೆ ರೀತಿ ಅವೈಲೇಬಲ್ ಇದೆ. ಹೌದು, ಮೊದಲನೇದಾಗಿ ಸಿಂಗಲ್ ಲಿವರ್ ಡೈವರ್ಟರ್ ಕಿಟ್, ಎರಡನೇದಾಗಿ ಸಿಂಗಲ್ ಲಿವರ್ 3-in-1 ಡೈವರ್ಟರ್ ಕಿಟ್, ನೆಕ್ಸ್ಟ್ ಬರುವಂಥದ್ದು 2-way ಡೈವರ್ಟರ್ ಕಿಟ್, 3-way ಡೈವರ್ಟರ್ ಕಿಟ್, 4-way ಡೈವರ್ಟರ್ ಕಿಟ್, 5-way ಡೈವರ್ಟರ್ ಕಿಟ್, ಹಾಗೂ ಅಪ್ ಟು 6-way ಡೈವರ್ಟರ್ ಕಿಟ್ ಕೊಡ್ಕೊಂಡು ನಿಮಗೆ ಅವೈಲೇಬಲ್ ಇದೆ. ಸ್ನೇಹಿತರೆ, ಡೈವರ್ಟ್ನ ಈ ವಿಧಗಳು ಯಾವ್ಯಾವ ರೀತಿ ಇರ್ತವೆ? ಸ್ನೇಹಿತರೆ, ಮೊದಲನೇದಾಗಿ ಏನು ಸಿಂಗಲ್ ವೇ ಡೈವರ್ಟರ್ ಕಿಟ್ ಇದೆ, ಇಲ್ಲಿ ಹಾಟ್ ಅಂಡ್ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡಿ ಬಿಡುವಂಥದ್ದು, ಜೊತೆಯಲ್ಲಿ ಒಂದು ಸ್ಪೌಟ್ ಇರುತ್ತೆ. ಸ್ಪೌಟ್ ಅಂದ್ರೆ ಏನು ಗೊತ್ತಾ, ಏನು ಮಿಕ್ಸರಲ್ಲಿ ನಲ್ಲಿ ಇದೆಯಲ್ಲ, ಕಾಮನ್ ಭಾಷೆಯಲ್ಲಿ ಹೇಳಬೇಕಂದ್ರೆ ನಲ್ಲಿ ಇದೆ, ಇದು ಸಪ್ರೇಟ್ ಆಗಿರುತ್ತೆ. ಹೌದು ಸ್ನೇಹಿತರೆ, ಡೈವರ್ಟರಲ್ಲಿ ನಿಮಗೆ 3 ಪಾರ್ಟ್ಗಳು ಸಿಗುವಂಥದ್ದು, ಒಂದು ಕನ್ಸೀಲ್ಡ್ ಪಾರ್ಟ್, ಇನ್ನೊಂದು ಔಟರ್ ಆಪರೇಷನ್ ಪಾರ್ಟ್, ಹಾಗೂ ಒಂದು ಸ್ಪೌಟ್ ಅಂತ ಬರುತ್ತೆ. ಓಕೆ, ಸ್ಪೌಟ್ ಸಪರೇಟ್ ಆಗಿರುತ್ತೆ, ನಲ್ಲಿನ ಅಂತ ಹೇಳ್ತೀನಿ. ಬೇಕಾದ್ರೆ ನಲ್ಲಿ ಇಲ್ಲಿ ಸಪರೇಟ್ ಆಗಿರುತ್ತದೆ, ಕೆಳಗಡೆ ಬರುವಂಥದ್ದು. ಹಾಗೂ ಇಲ್ಲಿ ನೀವು ಅಡಿಷನಲ್ ಆಡ್ ಆನ್ಗಳನ್ನು ಮಾಡೋಕ್ಕೋಸ್ಕರ ನಿಮಗೆ ಬೇರೆ ಬೇರೆ ರೀತಿಯ ಡೈವರ್ಟರ್ಗಳು ಅವೈಲೇಬಲ್ ಇದೆ. ಸ್ನೇಹಿತರೆ, ಮೊದಲನೇದಾಗಿ ಬರುವಂಥದ್ದು ಸಿಂಗಲ್ ವೇ ಡೈವರ್ಟರ್ ಕಿಟ್. ಇಲ್ಲೇನಿಲ್ಲ, ಹಾಟ್ ಅಂಡ್ ಕೋಲ್ಡ್ ವಾಟರ್ನ ಮಿಕ್ಸ್ ಆಗಿ ಬಿಡುವಂಥ ಸಿಂಗಲ್ ವೇ ಡೈವರ್ಟರ್ ಕಿಟ್ ಬರ್ತದೆ. ಜೊತೆಯಲ್ಲಿ ಇನ್ನೊಂದು ಸಿಂಗಲ್ ಲಿವರ್ 3-in-1 ಅಂತ ಬರುತ್ತೆ. ಏನು ಇಲ್ಲಿ 3-in-1 ಅಂತಂದ್ರೆ, ಏನು ನೀರು ಬರ್ತಾ ಇದೆಯಲ್ಲ, ಹಾಟ್ ಅಂಡ್ ಕೋಲ್ಡ್ ಜೊತೆಯಲ್ಲಿ ಇನ್ನೊಂದು ಸಪರೇಟ್ ಲೈನ್ ಇರುತ್ತೆ ನಿಮಗೆ. ಇಲ್ಲಿ ನೀವೇನ ವಾಟರ್ ಅನ್ನ ಸಾಫ್ಟ್ನರ್ ಮಾಡಿ ಹಾಕುವಂತಹ ಟೆಕ್ನಾಲಜಿ ಇದೆ ನಿಮ್ಮ ಹತ್ರ, ಅಥವಾ ಒಂದು ಕಾರ್ಪೊರೇಷನ್ ನೀರು ಬರ್ತಾ ಇದೆ ಬೇರೆ ಕಡೆಯಿಂದ, ಅದನ್ನ ಸಪರೇಟ್ ಲೈನ್ ಬೇಕು, ಆ ಸಮಯದಲ್ಲಿ 3-in-1ಗಳು ನೆನಪಲ್ಲಿ ಇಟ್ಕೊಳ್ಳಿ. ಹಾಟ್ ವಾಟರ್, ಕೋಲ್ಡ್ ವಾಟರ್ ಜೊತೆಲಿ ಇನ್ನೊಂದು ಎಕ್ಸ್ಟ್ರಾ ಒಂದು ಸಪರೇಟ್ ಇನ್ಲೆಟ್ ಕೂಡ ಇರುತ್ತೆ. ಇದನ್ನ ಸಿಂಗಲ್ ಲಿವರ್ 3-in-1 ಡೈವರ್ಟರ್ ಅಂತ ಕರೀತಾರೆ. ಹೆಚ್ಚಿನ ಜನ ಇದನ್ನ ಬಳಸಲ್ಲ, ಕೆಲವೊಂದು ರೇರ್ ಕೆಲವೊಂದು ಸಮಯದಲ್ಲಿ ಬಳಸುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬರುವಂಥದ್ದು 2-way ಡೈವರ್ಟರ್, 3-way ಡೈವರ್ಟರ್, 4-way ಡೈವರ್ಟರ್, 5-way ಡೈವರ್ಟರ್, ಹಾಗೂ ಅಪ್ ಟು 6-way ಡೈವರ್ಟರ್ಗಳು. ಏನಪ್ಪ ಇದು 6-way, ಇಷ್ಟೊಂದು ವೇಗಳು ಸಿಗ್ತಾ ಇದೆ? ಸ್ನೇಹಿತರೆ, ಇವೆಲ್ಲ ಮಾಮೂಲಿ ಒಂದೇ ಥರ, ಆದರೆ ಇದರ ಜೊತೆಯಲ್ಲಿ ಅಡಿಷನಲ್ ಫ್ಯೂಚರ್ಗಳನ್ನು ಆ್ಯಡ್ ಮಾಡ್ಕೊಳ್ಳುವಂಥದ್ದು. ನಾನು ಮುಂಚೆನೇ ಹೇಳ್ದಲ್ವಾ, ಹೇಗೆ ವಾಲ್ ಮಿಕ್ಸರಲ್ಲಿ ನೀವು ಹ್ಯಾಂಡ್ ಶವರನ್ನು ಆ್ಯಡ್ ಮಾಡ್ಬೋದು. ಎಸ್, ಅದೇ ರೀತಿಯಲ್ಲಿ ಡೈವರ್ಟರ್ಲ್ಲೂ ಕೂಡ ಅಷ್ಟೇ, ನೀವು ಒಂದು ಹ್ಯಾಂಡ್ ಶವರನ್ನು ಆ್ಯಡ್ ಮಾಡ್ಬೋದು, ಸಪ್ರೇಟಾಗಿ ಒಂದು ಜೆಟ್ಟನ್ನು ಆ್ಯಡ್ ಮಾಡ್ಬೋದು. ಈ ರೀತಿ ಬೇರೆ ಬೇರೆ ಅಡಿಷನನ್ನು ಮಾಡ್ಕೊಳ್ಳೋಕ್ಕೆ ನೀವು ಹೆಚ್ಚಿನ ವೇ ಡೈವರ್ಟರ್ಗಳನ್ನು ತೊಗೊಬೇಕಾಗುತ್ತೆ. ಅಪ್ ಟು 6-way ಡೈವರ್ಟರ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಸೊ ಈಗ ಗೊತ್ತಾಯ್ತು ಅನ್ಕೊಂತೀನಿ. ಸೊ ಹೆಚ್ಚಿನ ಅಗತ್ಯಗಳಿಗೆ, ಹೆಚ್ಚಿನ ಯೂಸೇಜ್ಗಳಿಗೆ ನೀವು ಡೈವರ್ಟ್ನ ವೇನ ಜಾಸ್ತಿ ಆ್ಯಡ್ ಮಾಡ್ಕೊತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನಾನು ನಿಮಗೆ ಡಿಫ್ರೆನ್ಸಸ್ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಲುಕ್, ಟ್ರೆಡಿಷನಲ್ ಲುಕ್ಕಲ್ಲಿ ಬರುವಂಥದ್ದು ವಾಲ್ ಮಿಕ್ಸರ್, ಮಾಡರ್ನ್ ಲುಕ್ಕಲ್ಲಿ ಬರುವಂಥದ್ದು ನಿಮಗೆ ಡೈವರ್ಟರ್ಗಳು. ಎರಡನೇದಾಗಿ ಬಾಡಿ. ಹೌದು ಸ್ನೇಹಿತರೆ, ಇಲ್ಲಿ ವಾಲ್ ಮಿಕ್ಸರ್ನಲ್ಲಿ ನಿಮಗೆ ಸಿಂಗಲ್ ಬಾಡಿ ಸಿಗುತ್ತೆ. ಹೌದು, ಒಂದೇ ಪೀಸಲ್ಲಿ ಬರುವಂಥದ್ದು ವಾಲ್ ಮಿಕ್ಸರ್ಗಳು, ಅದು ಕೂಡ ಎಲ್ಲ ಕೂಡ ಎಕ್ಸ್ಪೋಸ್ಡ್ ಬಾಡಿ ಇರುತ್ತೆ. ಅಂದರೆ ಏನು, ನಿಮ್ಗೆ ಗೊತ್ತಿದೆ ಬಿಡಿ, ವಾಲ್ ಮಿಕ್ಸರ್ ಹೆಂಗಿರುತ್ತೆ ಅಂತ ನೀವು ನೋಡಿರ್ತೀರ, ಆಲ್ಮೋಸ್ಟ್ ಎಲ್ಲ ಹೊರಗಡೆ ಇರುವಂಥದ್ದು ಅಂತ ಕನ್ಸೀಲ್ಡ್ ಪಾರ್ಟ್ ಅಂತ ಏನೂ ಇರಲ್ಲ. ಆದರೆ ಡೈವರ್ಟಲ್ಲಿ ನಿಮಗೆ 3 ಪಾರ್ಟ್ಗಳು ಸಿಗ್ತವೆ ಸ್ನೇಹಿತರೆ. ಒಂದು ಕನ್ಸೀಲ್ಡ್ ಪಾರ್ಟ್ ಒಳಗಡೆ ಇರುವಂಥದ್ದು, ಎರಡನೇದಾಗಿ ಒಂದು ಆಪರೇಟರ್ ಹೊರಗಡೆ ಇರುವಂಥದ್ದು, ಹಾಗೂ ಮೂರನೇದಾಗಿ ಬರುವಂಥದ್ದು ಸ್ಪೌಟ್. ಸ್ಪೌಟ್ ಅಂತಂದ್ರೆ ಏನು, ನಲ್ಲಿ ಬರುತ್ತಲ್ಲ ಅದೇ ನಲ್ಲಿ, ಆದರೆ ಅದನ್ನ ಕೆಳಗಡೆ ಇಟ್ಟಿರ್ತಾರೆ, ಆಲ್ಮೋಸ್ಟ್ ಡೌನ್ ಅಲ್ಲಿ ಇರುತ್ತೆ, ಅದು ತುಂಬಾ ಒಳ್ಳೇದನ್ಕೊಂತೀನಿ, ಕೆಳಗಡೆ ಇರುವಂಥದ್ದು. ಜೊತೆಯಲ್ಲಿ ಶವರ್ ಪಿನ್ ಕೂಡ ನಿಮಗೆ ಆಪರೇಟರ್ಲ್ಲಿ ಆ್ಯಡ್ ಆಗಿರುತ್ತೆ ಸ್ನೇಹಿತರೆ. ಆದರೆ ಹ್ಯಾಂಡ್ ಶವರ್ಗಳು ಬೇಕನ್ನೋ ಸಮಯದಲ್ಲಿ ನೀವು ಏನು ಸ್ಪೌಟ್ ಇರುತ್ತೆ, ಸ್ಪೌಟಲ್ಲಿ ನೀವು ಅಡಿಷ್ನಲ್ ವೇಯನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳುವಂಥದ್ದು. ಮುಂಚೆನೇ ಹೇಳ್ದಲ್ಲ, ಅಡಿಷ್ನಲ್ ವೇಗಳನ್ನು ನೀವು ಇಲ್ಲಿ ತೊಗೊಳ್ತಾ ಹೋಗಬಹುದು ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬರುವಂಥದ್ದು ರಿಪೇರ್. ತುಂಬ ಜನ ಯೋಚನೆ ಮಾಡುವಂಥದ್ದು, ರಿಪೇರ್ ಮಾಡುವಂಥದ್ದು, ಇಷ್ಟೊಂದು ಖತರ್ನಾಕ್ ಸೀನ್ ಇದೆ ಅಂದಮೇಲೆ ಏನಾದರೂ ರಿಪೇರ್ ಸಮಸ್ಯೆಗಳು ಇರ್ತಾವ ಸ್ನೇಹಿತರೆ?
ವಾಲ್ ಮಿಕ್ಸರ್ ಅಲ್ಲಿ ನಿಮಗೆ ರಿಪೇರ್ ತುಂಬಾ ಈಸಿ. ಆಲ್ಮೋಸ್ಟ್ ಔಟ್ಲೆಟ್ ಇಂದ ನಿಮಗೆ ಪ್ರತಿಯೊಂದು ವಸ್ತುಗಳು, ಪ್ರತಿಯೊಂದು ಇದು ಕೂಡ ಹೊರಗಡೆ ಬಂದು ಪಾರ್ಟ್ಸ್ ಗಳು ಹೊರಗಡೆ ಇರೋದ್ರಿಂದ ಹೊರಗಡೆಯಿಂದನೇ ಬಿಚ್ಚಿಬಿಟ್ಟು ಹೊರಗಡೆಯಿಂದನೇ ನೀವು ಇಲ್ಲಿ ರಿಪೇರ್ ಅನ್ನ ಮಾಡಬಹುದು. ಆದರೆ ಡೈವರ್ಟರ್ ಅಲ್ಲಿ ಈ ರೀತಿ ಇಲ್ಲ ಸ್ನೇಹಿತರ. ಆಪರೇಟರ್ ಮಾತ್ರ ಹೊರಗಡೆ ಇರೋದು. ಕನ್ಸೀಲ್ಡ್ ಪಾರ್ಟ್ ಮೇನ್ ಇರೋದ್ರಿಂದ ನೀವು ಅದನ್ನ ಒಡಿಬೇಕಾಗತ್ತೆ, ಟೈಲ್ಸ್ ನ ಒಡೆದ್ಬಿಟ್ಟೇ ಇದು ಮಾಡಬೇಕಾಗತ್ತೆ. ಸ್ಪೋಟಲ್ ಪ್ರಾಬ್ಲಮ್ ಬಂದರೂ ಕೂಡ ಅಲ್ಲೂ ಕೂಡ ನೀವಿಲ್ಲಿ ಓಪನ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದೊಂದು ಸಮಸ್ಯೆ ಡೈವರ್ಟರ್ ಅಲ್ಲಿ ಇದೆ ಸ್ನೇಹಿತರೆ. ಸ್ನೇಹಿತರೆ ಕೊನೆಯದಾಗಿ ಬರುವಂಥದ್ದು ಪ್ರೈಸ್. ಪ್ರೈಸ್ ಎಷ್ಟಾಗುತ್ತೆ ಸ್ನೇಹಿತರೆ? ವಾಲ್ ಮಿಕ್ಸರ್ಗಳು ನಿಮಗೆ ತುಂಬ ಅಫೋರ್ಡೆಬಲ್ ಅಂತ ಹೇಳ್ಬೋದು. ವಾಲ್ ಮಿಕ್ಸರ್ಗೂ ಡೈವರ್ಟರ್ಗೂ ಡೆಫಿನೆಟ್ಲಿ ಡಬಲ್ ರೇಟ್ ಆಗುತ್ತೆ, ಅಜಗಜಾಂತರ ರೇಟ್ ವ್ಯತ್ಯಾಸ ಇದೆ. ವಾಲ್ ಮಿಕ್ಸರ್ಗಳು ನಿಮಗೆ 1,800 to 2,000 rupees ಸ್ಟಾರ್ಟ್ ಆಗುತ್ತೆ, ಹಾಗೂ ಅಪ್ ಟು 3,000 to 4,000 rupees ತನಕ ನಿಮಗೆ ಉತ್ತಮವಾದ ವಾಲ್ ಮಿಕ್ಸರ್ಗಳು ಅವೈಲೇಬಲ್ ಇದೆ ಸ್ನೇಹಿತರೆ. ಹಾಗೂ ಇದರ ಜೊತೆಯಲ್ಲಿ ಅಡಿಷನಲ್ ಆಗಿ ನೀವೇನು ತಗೊಬೇಕಾಗಿಲ್ಲ. ಒಂದು ವೇಳೆ ನೀವು ಹ್ಯಾಂಡ್ ಶವರ್ ಅನ್ನು ತಗೊಂತೀರಿ ಅಂದ್ರೆ ಅದು ನಿಮಗೆ ಅಡಿಷನ್ ಆಗುತ್ತೆ ಸ್ನೇಹಿತರೆ. ಆದರೆ ಡೈವರ್ಟರ್ ಆತರ ಇಲ್ಲ. ಡೈವರ್ಟರ್ ಅಲ್ಲಿ ಪ್ರತಿಯೊಂದು ಕೂಡ ನೀವು ಸಪರೇಟ್ ಆಗಿ ತಗೊಬೇಕಾಗುತ್ತೆ. ಇಲ್ಲಿ ಡೈವರ್ಟರ್ಗಳು ನಿಮಗೆ 3,000 rupees ಸ್ಟಾರ್ಟ್ ಆಗುವಂಥದ್ದು 10,000 rupees ಕೂಡ ನಿಮ್ಗೆ ಇಲ್ಲಿ ಡೈವರ್ಟರ್ಗಳು ಅವೈಲೇಬಲ್ ಇದೆ. ಅಷ್ಟೇ ಅಲ್ಲದೆ ನೀವು ಸ್ಪೌಟ್ ಏನು ನಲ್ಲಿ ಬರುತ್ತಲ್ಲ ಇದನ್ನು ಕೂಡ ಸಪರೇಟ್ ಆಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ಈ ಸ್ಪೌಟ್ಗಳು ನಿಮ್ಗೆ 800 rupees ಸ್ಟಾರ್ಟ್ ಆಗುತ್ತೆ, ಅಪ್ ಟು 2,000 rupees ವರೆಗೂ ಕೂಡ ಡಿಪೆಂಡ್ಸ್ ಆನ್ ಕ್ವಾಲಿಟಿ ಅವೈಲೇಬಲ್ ಇದೆ ಸ್ನೇಹಿತರೆ. ಹಾಗೂ ಹ್ಯಾಂಡ್ ಶವರ್ ಅನ್ನ ಆಡ್ ಮಾಡ್ತೀರಾ, ಸಪರೇಟ್ ಆಗಿ ಒಂದು ಜೆಟ್ ಬೇಕು ನಿಮಗೆ, ಪ್ರತಿಯೊಂದಕ್ಕೂ ಕೂಡ ನಿಮ್ಗೆ ಇಲ್ಲಿ ಸಪರೇಟ್ ಚಾರ್ಜಸ್ಗಳು ಅಡಿಷನಲ್ ಇದ್ದೇ ಇರುತ್ತೆ. ಇದು ಎರಡರಲ್ಲೂ ಇದೆ. ಅಡಿಷನಲ್ ನೀವು ಯಾವುದೇ ರೀತಿ ಸಪರೇಟ್ ಇದನ್ನು ಹಾಕಿಸ್ಕೊಂತೀರಾ ಅಂದ್ರೂ ಕೂಡ ಇಲ್ಲಿ ಸಪರೇಟ್ ಚಾರ್ಜಸ್ಗಳು ಇದೆ ಸ್ನೇಹಿತರೆ. ಕೊನೆಯದಾಗಿ ಬರುವಂಥದ್ದು ಯಾವುದು ಉತ್ತಮ ಸ್ನೇಹಿತರೆ? ಬಜೆಟ್ ಇದೆ ಅಂತಂದ್ರೆ, ಡೆಫಿನೆಟ್ಲಿ ನಿಮ್ಮ ಹತ್ರ ಬಜೆಟ್ ಅವೈಲೇಬಲ್ ಇದ್ರೆ ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು ಡೈವರ್ಟರ್ಗಳು. ಹೌದು, ನೀವು ಹೇಳ್ಬೋದು ರಿಪೇರ್ ಕಷ್ಟ ಅಲ್ಲ ಗುರು, ಗೋಡೆ ಹೊಡಿಬೇಕು, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಲೇಟೆಸ್ಟ್ ಮಾಡರ್ನ್ ಟೆಕ್ನಾಲಜಿ ಇದು. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ವಾಲ್ ಮಿಕ್ಸರ್ಗೆ ಕಂಪೇರ್ ಮಾಡಿದ್ರೆ ಡೈವರ್ಟರ್ಗಳು ಉತ್ತಮವಾದದ್ದು ಸ್ನೇಹಿತರೆ. ವಾಲ್ ಮಿಕ್ಸರ್ಗಳು ಜಾಗುವಾರ್ದೆ ತಂದು ಹಾಕಿದ್ರೂ ಕೂಡ ಕೆಲವು ವರ್ಷಗಳ ನಂತರ ಅದರಲ್ಲಿ ಲೀಕೇಜಸ್ಗಳು ಉಂಟಾಗೇ ಆಗ್ತವೆ. ಒಂದಿಷ್ಟು ತಲೆ ಬಿಸಿ ಅಂತ ಹೇಳ್ಕೊಬಹುದು, ಪ್ಲಸ್ ಅದರ ಮಿಕ್ಸಿಂಗ್ ನಾಬ್ ಇರ್ಬೋದು, ಏನು ಶವರ್ ನಾಬ್ ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಮುಂಬರೋ ದಿನಗಳಲ್ಲಿ ಇಲ್ಲಿ ಲೀಕ್ ಆಗುವ ಸಮಸ್ಯೆಗಳು ಇದ್ದೇ ಇದೆ ಸ್ನೇಹಿತರೆ. ಆದರೆ ಡೈವರ್ಟರ್ಗಳಲ್ಲಿ ಹಂಗಲ್ಲ. ಡೈವರ್ಟರ್ ಡೆಫಿನೆಟ್ಲಿ ಒಂದು ಉತ್ತಮದ ಒಳ್ಳೆ ಕ್ವಾಲಿಟಿ ಡೈವರ್ಟರ್ ತಂದು ಹಾಕೊಂಡಿದ್ರೆ ನಿಮ್ಗೆ ವರ್ಷನೂ ವರ್ಷ ಇದೆ, ಆಕ್ಚುಲಿ ಬರ್ತವೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇದನ್ನು ಯೂಸ್ ಮಾಡೋದು ಕೂಡ ತುಂಬ ಸುಲಭ, ತುಂಬ ಸೂಪರ್ ಆಗಿರುತ್ತೆ. ಸೊ ಅದರಿಂದ ಒಂದು ಸೂಪರ್ ಎಕ್ಸ್ಪೀರಿಯನ್ಸ್ ಬೇಕು, ಒಂದು ಎಲಗೆಂಟ್ ಲುಕ್ ಬೇಕು, ಒಂದು ಮಾಡರ್ನ್ ಲುಕ್ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಡೈವರ್ಟರ್ಗಳನ್ನ ಇಲ್ಲಿ ಚೂಸ್ ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ ನೋಡೋದಿಲ್ಲ, ನಿಮಗೋಸ್ಕರ ಒಂದು ಉತ್ತಮವಾದ ವಿಡಿಯೋ ತಂದಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಬಂತು ಮಾಡಲೇಬೇಕು, ಯಾಕಂದ್ರೆ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು. ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ ವಿಜಯ್ ಕುಮಾರ್, ಕೈಟ್ಸ್ ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಮಾತಾಡ್ತಾ ಇರೋದು. ನಿಮ್ಮ ಕನಸಿನ ಮನೆಯನ್ನು ರಿಯಾಯಿತಿ ದರದಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅನಿಸಿದ್ದಲ್ಲಿ ಈ ಕೆಳಗಡೆ ಕೊಟ್ಟಿರುವಂಥ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೋಬೇಕು. ನಿಮ್ಮ ಕನಸಿನ ಮನೆಯನ್ನು ರಿಯಾಯಿತಿ ದರದಲ್ಲಿ ಕಟ್ಟಬೇಕು ಅಂತಂದರೆ ಮೇಲ್ಕೊಟ್ಟಿರುವಂಥ ಕನ್ನಡಕ ಅವರ ಚಾನೆಲ್ನ ಅಲ್ಲಿ ನಾವು ಪೂರ್ತಿ ಕೊಲ್ಯಾಬರೇಟ್ ಆಗಿ ಒಂದು ವಿಡಿಯೋ ಮಾಡಿದ್ದೀವಿ. ನೀವು ಅದನ್ನು ವಿಸಿಟ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.